ಕಾಪಾಡು ದೇವ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಗುವುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಗುವುದೇ ನಿನ್ನಯ ಲೀಲಾ. ಬಣ್ಣಿಸಲಗುವುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನಕಾರ, ನೀರಜಲೋಚನ ದರುಶನಕಾರ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರೆಯ. ಮೊರೆ ಕೇಳಿ ನೀ ಬಾರೆಯ. ಮೊರೆ ಕೇಳಿ ನೀ ಬಾರೆಯ. ಎನ್ನ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ, ಏ ಸತ್ಯಾನಂದ ಸ್ವರೂಪನೇ, ವಿಶ್ವಂಬರ ಮೂರ್ತಿಯೇ, ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ನೀನು ಲೋಕವನ್ನುದ್ಧರಿಸುವ ಸಲುವಾಗಿ ಯುಗ ಯುಗಗಳಲ್ಲಿ ಅವತರಿಸಿ ದುಷ್ಟ ದಾನವರನ್ನು ನಿಗ್ರಹಿಸಿ ಸತ್ಪುರುಷರನ್ನು ರಕ್ಷಿಸುವ ಭಾರವನ್ನೊತ್ತಿರುವ ಏ ನೀಲಾಂಬರ ಮೂರ್ತಿಯೇ, ನಾನು ಅನೇಕ ವರ್ಷಗಳ ಕಾಲದಿಂದಲೂ ಈ ಕ್ಷೀರಪಾನದಿಂದಲೇ ಜೀವಿಸುತ್ತಿರುವೆನು. ಇದು ಈ ಕ್ಷೀರವು ತಮಗೆ ಅರ್ಪಿತವಾಗಲಿ. ಕೃಷ್ಣ ಭಕ್ತನಾನಲ್ಲವೇ, ನನ್ನ ಪೂಜೆ ನಿನಗಲ್ಲವೇ. ಕೃಷ್ಣ ಬಾರ, ನಿನ ಭಕ್ತನಾನಲ್ಲವೇ, ನನ್ನ ಪೂಜೆ ನಿನಗಲ್ಲವೇ. ಬಳಿ ಬಾರಯ್ಯ ಮುಖ ತೋರಯ್ಯ. ಪರಮಾತ್ಮ, ಬಳಿ
ನಿನ್ನ ಭಕ್ತ ನಾನಲ್ಲವೇ ಕೃಷ್ಣ ಬಾರ ಭಜಿಸುತ್ತಲಿರುವೆ ದಿನವೂ ನಿನ್ನನು ಭಜಿಸುತ್ತಲಿರುವೆ ಭಕ್ತನ ಮೊರೆಯ ನೀ ಕೇಳಲಿಲ್ಲವೇ ಭಕ್ತನ ಮೊರೆಯ ನೀ ಕೇಳಲಿಲ್ಲವೇ ಈ ಬಡವನ ಆರಾಧನೆ ತಲುಪಿಲ್ಲವೇ ನಿನ್ನ ಚರಣಗೆ ಈ ಬಡವನ ಆರಾಧನೆ ತಲುಪಿಲ್ಲವೇ ನಿನ್ನ ಚರಣಗೆ ಬಳಿ ಬಾರಯ್ಯ ಮುಖ ತೋರಯ್ಯ ಬಳಿ ಬಾರಯ್ಯ ಮುಖ ತೋರಯ್ಯ ನಿನ್ನ ಭಕ್ತ ನಾನಲ್ಲವೇ ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ ನನ್ನ ಪೂಜೆ ನಿನಗಲ್ಲವೇ ಕೃಷ್ಣ ಬಾರ ಪರಮಾತ್ಮ ಸದಾ ಭಕ್ತನಾದ ನನ್ನನ್ನು ಕಾಪಾಡು ದೇವ ಕಾಪಾಡು. ಇದರ ಭಕ್ತ ಶಿರೋಮಣಿ ಏನು ಕನಸೇ ದೇವ? ಇದು ಕನಸಲ್ಲ ವಿದರ. ಧನ್ಯನಾದನು ದೇವ ಧನ್ಯನಾದನು. ನಿಮ್ಮ ಈ ಪಾದ ಸ್ಪರ್ಶದಿಂದ ನನ್ನ ಕುಟೀರವು ಪುನೀತವಾಯಿತು. ಇದು ಈ ಪೀಠವನ್ನು ಅಲಂಕರಿಸಿ ದೇವ. ಪರಮಾತ್ಮ ಇದರ ಸೌಖ್ಯವೇ ದೇವ? ಕುಶಲವು ಬರಲಿದ್ರ ಪರಮಾತ್ಮ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನ ಪೋಳ ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದಯ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ.
ಬೆಳಗಿದೆಯ ಮನ ಮಂದಿರದೆ ಪರಮಾತ್ಮ ವಿದುರ ಬೆಳಗಿದೆಯ ಮನ ಮಂದಿರದೆ ಹರಿಸಿದೆಯ ಅಂಧಕಾರ ಮನದೆ ಪರಮಾತ್ಮ ವಿದುರ ಹರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ ಪರಮಾತ್ಮ ಪಾಲ ಕಡಲೊಳು ನೀನೆಯಿಂದಾಡಿದ ಲೋಲಲೋಚನೆ ಬಂದೆಯ ಪರಮಾತ್ಮ ಪಾಲ ಕಡಲೊಳು ನೀನೆಯಿಂದಾಡಿದ ಲೋಲಲೋಚನೆಗೆ ಬಂದೆಯ ಕಡುಶಿಲೆಯಾದ ಕೃಷ್ಣ ಕಡುಶಿಲೆಯಾದ ಜಡನ ಕಡೆದು ಹರಿಯೇ ಪರಮಾತ್ಮ ಕಡುಶಿಲೆಯಾದ ಜಡನ ಕಡೆದು ಹರಿಯೇ ಭವ್ಯ ಮೂರ್ತಿಯ ಮಾಡಿದೆಯ ಭವ್ಯ ಮೂರ್ತಿ ಮಾಡಿದೆಯ ಕರುಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳನ್ನು ಧರಿಸಿದೆಯ ಕರುಳ ಮರ ಕೇಳಿ ದುರುಳ ಹಿರಣ್ಯನ ಕೊರಳನ್ನು ಕೊರಳನ್ನು ಧರಿಸಿದೆಯ ದೊರೆಯ ಮರ ಕೇಳಿ ಹರಿಯತಾ ಬಂದು ದೊರೆಯ ಮರ ಕೇಳಿ ಹರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ದೊರೆಯ ಮರ ಕೇಳಿ ಹರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಯದಂತ ಗುಣ ರೂಪನೇ ನಿನ್ನ ಹರಿಯದಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುತ್ತಲೇ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ವಿದುರ ಪರಮಾತ್ಮ ವಿದುರ ಬಡವನ ಮನೆಗೆ ಭಾಗ್ಯವೇ ಬಂದಂತಾಯಿತು. ನಿಮ್ಮ ಯಾವ ನಿಜ ಸ್ವರೂಪವನ್ನು ನೋಡಬೇಕೆಂದು ಅನೇಕ ವರ್ಷಗಳ ಕಾಲದಿಂದ ತಪಸ್ಸುಗೈದರೂ ಸಹ ಅವರಿಗೆ ನಿನ್ನ ದರ್ಶನ ಭಾಗ್ಯವೂ ದೊರೆಯಲಿಲ್ಲ. ಇದು ಈ ದಾಸಿಪುತ್ರನ ಮನೆಗೆ ದಯಮಾಡಿಸಿ ನನ್ನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿದೆಯಲ್ಲ, ಇದು ನನ್ನ ಜನ್ಮ ಪಾವನವಾಯಿತು ದೇವ. ಇದು ನಮಸ್ಕರಿಸುವನು ದೇವ. ವಿದುರ ನನಗೆ ಮಂಗಳವಾಗಲಿ ವಿದುರ. ಈ ದಿನ ನಾನು ಕಾರ್ಯನಿಮಿತ್ತವಾಗಿ ಆ ದುರ್ಯೋಧನ ರಾಜನಿಗೆ ಹೋಗಬೇಕಾದ ಪ್ರಯುಕ್ತ ಈ ಮಾರ್ಗವಾಗಿ ಬಂದೆನು. ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿಸಿ ರಾಜಸಭೆಗೆ ತೆರಳಬೇಕಿದ್ದ ನನ್ನನ್ನು ಹತ್ತಿಂದ ಇತ್ತ ಕಳೆದು ಇದರ ಮಾರ್ಗಾಯಾಸದಿಂದ ಬಹಳ ದೃಢವಾಗಿರುವುದು. ಫಲಹಾರಕ್ಕೆ ಏನಾದರೂ ಇದ್ದರೆ ಕೊಡುವೆಯಾ ವಿದುರ? ಪರಮಾತ್ಮ, ಇದ್ದ ಸ್ವಲ್ಪ ಕ್ಷೀರವನ್ನು ಈಗ ತಾನೇ ತಮಗೆ ನೈವೇದ್ಯ ಮಾಡಿ ನಾನೇ ಪ್ರಸಾದ ರೂಪದಲ್ಲಿ ಸೇವಿಸಿದನಲ್ಲ ದೇವ. ಏನು ಹೇಳಿದೆ ವಿದುರ? ನನಗರ್ಪಿಸಿದೆಯಾ? ಹಾಗಿದ್ದಲ್ಲಿ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕಲ್ಲವೇ? ಪರಮಾತ್ಮ, ಅದು ನಾನು ಕುಡಿದ ಹೆಂಜಿಲ್ಲವೇ ದೇವ. ವಿದುರ ವಿದುರ ಒಡವಿಯೋ ಭಕ್ತ ಶಿರೋಮಣಿ ನೀನೆ. ಒಡವಿಯೋ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಮನವ ವಿದುರ. ವಾಸುದೇವ,
ಭಕ್ತಿಯಂಪಾಶದಿ ಚೇತವನೊಲಿಸಿದೆ ಭಕ್ತಿಯಂಪಾಶದಿ ಚೇತವನೊಲಿಸಿದೆ ಎತ್ತವುದರು ಮನ ಏತಲೆ ಬಾರ್ಪುದು ಎತ್ತವುದರು ಮನ ಏತಲೆ ಬಾರ್ಪುದು ಶತನೆಂದೆನಿಸಿಹ ವಿದುರಾ ಭಕ್ತ ಶಿರೋಮಣಿ ಶತನೆಂದೆನಿಸಿಹ ಶತನೆಂದೆನಿಸಿಹ ಮಂದ ಸುಯೋಧನ ಶತನೆಂದೆನಿಸಿಹ ಮಂದ ಸುಯೋಧನ ಭಕ್ತನೇ ನಿನಗಿಂತ ಉತ್ತಮನೇ ನಿಪನೆ ಭಕ್ತನೇ ನಿನಗಿಂತ ಉತ್ತಮನೇ ನಿಪನೆ ಭಕ್ತನೇ ನಿನಗಿಂತ ಉತ್ತಮನೇ ನಿಪನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರಾ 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 ಪರಮಾತ್ಮ, ಭಕ್ತರ ಎಂಜಲೇ ನನಗೆ ಪರಮ ಪಾವನ. ಇಲ್ಲಿ ಆ ಪಾತ್ರೆಯನ್ನು ಕೊಡು, ನಾನೇ ನೋಡುವೆನು. ಪರಮಾತ್ಮ, ನೀವಾಗಿಯೇ ಅಪೇಕ್ಷಿಸಿದ ಮೇಲೆ ಅದರಲ್ಲಿ ನನ್ನ ಅಪರಾಧವಾದರೂ ಏನು ಇಲ್ಲವಲ್ಲ ದೇವ. ಇಲ್ಲ ವಿದುರ, ಇದು ತೆಗೆದುಕೊಳ್ಳಿರಿ ದೇವ. ವಿದುರ, ಪಾತ್ರೆ ತಳಭಾಗದ ಕ್ಷೀರವಿದ್ದರೂ ಏನು ಇನ್ನೊಂದು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಇದರಲ್ಲಿ ನಿನ್ನ ತುದಿ ನಾಲಿಗೆಯೂ ಕೂಡ ನೆನೆಯುವುದಿಲ್ಲವಲ್ಲ ದೇವ. ಏಕೆ ನೆನೆಯುವಂತಿಲ್ಲ ವಿದುರ, ಇದು ನೀನೇ ನೋಡುವೆಯಂತೆ. ವಿದುರ, ನೀನು ಕೊಟ್ಟ ಪಾತ್ರೆಯಿಂದ ಹಾಲನ್ನು ನಾನು ಕುಡಿದು ಹೆಚ್ಚಾಗಿ ಆ ದುರ್ಯೋಧನ ಸಭೆ ಮುಂದೆ ಕ್ಷೀರ ಸಾಗರ ಹರಿತಿರುವುದನ್ನು ನೀನೇ ನೋಡುವಿದರ. ಅದ್ಭುತ, ಪರಮಾದ್ಭುತ ದೇವ, ಪರಮಾದ್ಭುತ. ಬ್ರಹ್ಮಾಂಡದೀಶಂ ಭುವಿಯೋ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಿತ ದಾನವ ಕುಲ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ.
ರೂಪದ ಬಲಿಹರ ನಿನ್ನ ನಾಮಾಮಿದೇಯವು ಬಲು ಹಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾಮಿದೇಯವು ಬಲು ಹಮರ. ಪಾಮರರುಳು ನೀ ಕರುಣೆಯ ತೋರೆ. ಪಾಮರರುಳು ನೀ ಕರುಣೆಯ ತೋರೆ ತಾಪಸ ನೀಗಿದ ದಾಮೋದರ. ತಾಮಸ ನೀಗಿದ ದಾಮೋದರ ಸಾಗರ ಶಯನ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಸಾಗರ ಶಯನ. ನಿನ್ನ ಮಹಿಮೆಯು ಬಹಳ ಅದ್ಭುತವಾದುದು. ಇದ್ದ ಸ್ವಲ್ಪ ಕ್ಷೀರವನ್ನೇ ಕ್ಷೀರ ಸಾಗರವಾಗಿ ಹರಿಸಿಬಿಟ್ಟೆ ಅಲ್ಲ ದೇವ. ಇದರ ಇದೇಕಿಂತು ವಿದುರ ವಿಚಾರ ಬರಿಯ ಭ್ರಮೆಯಲ್ಲಿ ಕಳವಳ ಪಡದಿರು. ಇದೇಕಿಂತು ವಿದುರ ವಿಚಾರ. ಪರಮ ಭಕ್ತಿ ಸುಧಗಿರಲು ಏತಕ್ಕೆ. ಪರಮ ಭಕ್ತಿ ಸುಧಗಿರಲು ಏತಕ್ಕೆ ಬರಿಯ ಭ್ರಾಂತಿಯಿಂದರದಿರಯ್ಯ. ಬರಿಯ ಭ್ರಾಂತಿಯಿಂದರದಿರಯ್ಯ ಭವಸಾಗರವ ದಾಟಿಸುವೆನು ನಾ. ಭವಸಾಗರವ ದಾಟಿಸುವೆನು ಪರಮ ಭಾಗವತ ಭಕ್ತ ಶಿರೋಮಣಿ. ಪರಮ ಭಾಗವತ ಭಕ್ತ ಶಿರೋಮಣಿ. ಇದೇಕಿಂತು ವಿದುರ ವಿಚಾರ ಹರಿಯ ಭ್ರಮೆಯಲ್ಲಿ ಕಳವಳ ಪಡದಿರು. ಇದೇಕಿಂತು ವಿದುರ ವಿಚಾರ. ಇದರ ಪರಮಾತ್ಮ, ಈ ದಿನ ನಾನು ಭಕ್ತರಾದ ಪಾಂಡವರ ದೂತನಾಗಿ ಆ ಕಪಟಿ ಶಕುನಿಯ ಕುತಂತ್ರದಿಂದ ಅಪಹರಿಸಿ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದಂತಹ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ನನ್ನ ಭಕ್ತರಾದ ಪಾಂಡವರ ದೂತನಾಗಿ ಆ ದುರ್ಯೋಧನನ ರಾಜಸಭೆಗೆ ಹೋಗುತ್ತಿರುವೆ. ನೀನು ಸಹ ನನ್ನ ಸಂಗಡ ಬರುವೆಯಾವಿದರ? ಆಗಲಿ ಪರಮಾತ್ಮ, ನಿನ್ನ ಸಹ ಬರುವೆನು ದೇವ. ಇದರ ಹಾಗಿದ್ದರೆ ನಾನು ನನ್ನ ಸೋದತ್ತೆಯಾದ ಕುಂತಿದೇವಿ ಬಳಿಯಲ್ಲಿ ಕೆಲವೊಂದು ಮುಖ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಬರುವುದಿದೆ. ನೀನು ನನಗಿಂತ ಮೊದಲೇ ರಾಜಸಭೆಗೆ ತೆರಳಿ ನಾನು ಅಲ್ಲಿಗೆ ಬರುವ ವಿಚಾರವನ್ನು ತಿಳಿಸುವಿದರ? ನಾನು ಬರುತ್ತೇನೆ. ಆಗಲಿ ಪರಮಾತ್ಮ. ಹಾ ವಿದುರ, ಪರಮಾತ್ಮ ಸಮೀಪಕ್ಕೆ ಬಾ. ನೀನು ರಾಜಸಭೆಗೆ ಬರುವಾಗ ನಿನ್ನಲ್ಲಿರುವ ಶಿವಧನಸ್ಸನ್ನು ತೆಗೆದುಕೊಂಡ ಭಾವಿದರ? ಏತಕ್ಕಾಗಿ ವಾಸುದೇವ? ಇದರ ಎಂದು ಕಾಣದ ಒಂದು ಕೌತುಕವನ್ನು ನೀನು ಅಲ್ಲಿ ನೋಡುವೆಯಂತೆ. ಮರೆಯದೆ ತೆಗೆದುಕೊಂಡ ಭಾವಿದರ? ನಾನು ಬರುತ್ತೇನೆ. ಪರಮಾತ್ಮ, ಇದರ ತಮ್ಮನ್ನು ಇಲ್ಲಿಂದ ಬೀಳ್ಕೊಡಲು ನನಗೆ ಮನಸ್ಸಾಗುತ್ತಿಲ್ಲ ದೇವ. ಪರಮಾತ್ಮ, ಜಗದ ಜೀವನದ ತನು ನೀರೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಳಿಯುವ ಮೋಹನ ರೂಪ ದೇವ ಜಗದ
ನಿಗಮ ಗೋಚರದೆ ನಿರ್ಮಲಾತ್ಮಕ ನಿನ್ನ ಶಿರೋಮಣಿ ನಿಗಮ ಗೋಚರದೆ ನಿರ್ಮಲಾತ್ಮಕ ನಿನ್ನ ಪಲ್ಲವರಿಲ್ಲ ಜಗದ ಜೀವದೊಳು ಪಲ್ಲವರಿಲ್ಲ ಜಗದ ಜೀವದೊಳು ಪವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಪವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಪವರೋಗ ವೈದ್ಯ ಪವರೋಗ ವೈದ್ಯ ಭಕ್ತರ ಪಾಲಿಮೆ ಭವರೋಗ ವೈದ್ಯ ನೀ ಪರಿಪಾಲಿಮೆ ಜಗದ ಜೀವನದಾತನು ನೀನೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ತಿಳಿಯುವ ಮೋಹನ ರೂಪ ದೇವಾ ಸಂಧಿಗೆ ನಾ ಪೋಪೆ ಕುರು ರಾಜನೆಡೆಗೆ ಸಂಧಿಗೆ ನಾಮೋಪೆ ಗುರು ರಾಜನೆಡೆಗೆ ಭಾರತ ಭೂಮಿಯು ಗುರು ಸಾಮ್ರಾಜ್ಯವು ಭಾರತ ಭೂಮಿಯು ಗುರು ಸಾಮ್ರಾಜ್ಯವು ಸ್ಥಿರವಾಗುಳಿಯಲಿ ಭುವಿಯಲ್ಲಿ ಸಂಧಿಗೆ ನಾಮೋಪೆ ಗುರು ರಾಜನೆಡೆಗೆ ಗುರು ರಾಜ ಗುರು ರಾಜ ಗುರು ಪಾಂಡವರ ರಾಜದ ವಿವರ ವರ ಪಾಂಡವರ ಬಾಲಿ ಗುರು ಪಾಂಡವರ ರಾಜದ ವಿವರ ವರ ಪಾಂಡವರ ಬಾಳಿನ ವಿವರ ಹಸ್ತಿನಾವತಿಯ ರತ್ನ ಸಿಂಹಾಸನ ಹಸ್ತಿನಾವತಿಯ ರತ್ನ ಸಿಂಹಾಸನ ಸ್ಥಿರವಾಗುಳಿಯಲಿ ಭುವಿಯಲ್ಲಿ ಸಂಧಿಗೆ ನಾ ಪೋಪೆ ಗುರು ರಾಜನೆಡೆಗೆ ಭಾರತ ಭೂಮಿಯು ಗುರು ಸಾಮ್ರಾಜ್ಯವು ಭಾರತ ಭೂಮಿಯು ಗುರು ಸಾಮ್ರಾಜ್ಯವು ಸ್ಥಿರವಾಗುಳಿಯಲಿ ಭುವಿಯಲ್ಲಿ ಸಂಧಿಗೆ ನಾ ಪೋಪೆ ಗುರು ರಾಜನೆಡೆಗೆ ಗುರು ರಾಜ ಗುರು ರಾಜ ಗುರು ರಾಜ ಪೂಜ್ಯ ತಂದೆಯವರಿಗೆ ನಮೋ ನಮಃ. ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನು ಇಬ್ಬಾಲಿಸಿದ ಅಪ್ರತಿಮ ವೀರ ಗುರುಪಿತಾಮಹ ಭೀಷ್ಮರಿಗೆ ನಮೋ ನಮಃ. ಧನುರ್ವಿದ್ಯಾ ಭಾರತವರು ಈ ಕುರುಸಭಾಂಗಣಕ್ಕೆ ಕೇಸರಿ ಅಂತ ಕರೆದಿರುವ ಆಚಾರ್ಯ ದ್ರೋಣರಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ ಇದೋಕ್ತಿಯ ಸುಂದರ
ಮಮತೆಯ ಮಂದಾರ ಚಿಕ್ಕಪ್ಪ ವಿದುರ ಮಹಾಶಯರಿಗೆ ನಮೋ ನಮಃ. ಒಂದೇ ವಂಶದ ಪವಿತ್ರ ರಕ್ತವನ್ನು ಹಂಚಿಕೊಂಡ ನನ್ನ ಒಡಹುಟ್ಟ ನನ್ನ ಸಹೋದರ ದುಶ್ಯಾಸನ ಸ್ನೇಹಿತನಾದ ಸಿಂಧುರಾಜ ಸೈಂಧವ ಪ್ರಜ್ವಲಿಸಿ ಉರಿಯುತ್ತಿರುವ ಈ ನನ್ನ ಧಾವಾಪಿಗೆ ಸೇಡನ್ನು ಹಚ್ಚವನ್ನು ನೆರೆದು ಕ್ಷಣಕ್ಕೂ ಈ ಕುರು ಸಾಮ್ರಾಜ್ಯವನ್ನು ಮುನ್ನಡೆಸುತ್ತಿರುವ ನನ್ನ ಸೋದರ ಮಾವ ಶಬರಿ ಅಪೂರ್ವ ಬಿಲ್ಲಾಳು ಕೆಚ್ಚನೆ ಕಟ್ಟಾಳು ಈ ದುರ್ಯೋಧನ ಕಣ್ಮಣಿ ಅಂಗಾಧಿಪತಿ ಗಂಡ ಇಂತಹ ವೀರರತ್ನಗಳು ಈ ದುರ್ಯೋಧನ ರಾಜಲಕ್ಷ್ಮಿಯ ಮಣಿ ಮುಕುಟದಲ್ಲಿ ಶೋಭಿಸುತ್ತಿರುವಾಗ ಆತಾರು ನನಗೆ ಸರಿಸಾಗ ನಿರಂತಂ ಸಾಮಂತರಾಜನಿಂದೊಡಗೂಡಿ ಮಿರವಿ ಗೌರವೇಶ್ವರನಿಗೆ ಅರಾಂತರಿಸಾಟಿ ಹಸ್ತಿನಾಪುರವನ್ನು ಪರಿಪಾಲಿಸುವ ದೀನರಾಷ್ಟ್ರನಿಗೆ
ಜೂಜಾಡಿ ರಾಜ್ಯಾದಿ ಸಂಪತ್ತೆಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ಅನಾಗರಿಕರಂತೆ ವಾಸಿಸುತ್ತಿರುವ ಆ ಪಾಂಡವರು ನಾಚಿಕೆಯಿಲ್ಲದೆ ಅರ್ಥ ರಾಜ್ಯವನ್ನು ಕೇಳಿದರು. ದುರ್ಯೋಧನ, ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದಿದ್ದರೆ ಯುದ್ಧವು ಸಿದ್ಧವಲ್ಲವೇ ಕುಮಾರ? ತಾತ, ಯುದ್ಧ ಆ ಯುದ್ಧಕ್ಕೆ ನಾನು ಸದಾ ಸಿದ್ಧನು ತಾತ. ನನ್ನ ಬಳಿಯಲ್ಲಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮತಿಸಿದ ಆನೆಯ ಗಾಳಿ ಸಿಕ್ಕ ಬಾಳೆಹಣ್ಣಿನ ಸಹೋದರ ದುಶಾಸನ, ಆ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶ ನಮ್ಮ ಅಂಗರಾಜರು ಗಂಡನಿಲ್ಲವೇ ಅಗ್ರಜ? ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಆ ವಿಚಾರವು ನಮಗೆ ತಕ್ಕೆ. ಬರುತ್ತಿರುವರು ಪುರುಷೋತ್ತಮರು ಬರುತ್ತಿರುವರೇ? ಬರಲಿ ಬರಲಿ, ಬಹಳ ಸಂತೋಷ. ಏನು ಪುರುಷೋತ್ತಮನು ಬರ್ತಿರುವರೆ? ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ಅವನು ನೆಟ್ಟಗೆ ನನ್ನ ಮನೆಗೆ ಬಾರದೆ ಅವನ ಹುಟ್ಟುಕೊಂಡು ತನುಸಾರವಾಗಿ ಈ ದಾಹಿಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಬರುತ್ತಿರುವುದಲ್ಲದೆ ನಿನ್ನಲ್ಲಿ ಯಾಚನೆಗೋಸ್ಕರ ಬರುತ್ತಿಲ್ಲ. ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕೆಂಬ ವಿಚಾರವನ್ನು ನಾನು ನಿನ್ನಿಂದ ತಿಳಿದುಕೊಳ್ಳಬೇಕಾಗಿಲ್ಲ. ಸಾಕು, ಸುಮ್ಮನೆ ಕೊಯ್ದು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವೋ ಅಥವಾ ಸರ್ವರೂ ನ್ಯಾಯಕ್ಕೆ ಅಧೀನರೋ? ರೋಗಿಗೆ ಅಪತ್ಯವು ರುಚಿಸುವಂತೆ ನಿನಗೆ ಪಥ್ಯವು ರುಚಿಸುವುದಿಲ್ಲ. ನಿನಗೆ ಮರಣ ಸನ್ನಿಹಿತವಾಗಿರುವುದೆಂದಲೇ ನಿನ್ನ ಬುದ್ಧಿ ಈ ರೀತಿ ವಿಕಲ್ಪನೆ ಆಗಿರುವುದು. ವೀರರಿಂದ ಪರಿವೃತ್ತನಾದ ಈ ಸಾರ್ವಭೌಮ ಚಕ್ರವರ್ತಿಗೆ ಈ ದಾಸಿ ಪುತ್ರನ ನೀತಿವಚನವು ಅನವಶ್ಯಕ. ಸಹೋದರ ದುಶ್ಯಾಸನ, ಹಿರಿಯವನೆಂದು ಸಹನೆಯಿಂದ ಸುಮ್ಮನಿದ್ದರೆ ಮಿತಿ ಮೀರಿ ಮಾತನಾಡುತ್ತಿರುವ ಈತನನ್ನು ಕೂಡಲೇ ಸಭೆಯಿಂದ ಹೊರಡಿಸು. ತುಂಬಿದ ರಾಜಸಭೆಯಲ್ಲಿ ನಮ್ಮ ಮಣ್ಣನಿಗೆ ಎದುರುತ್ತರ ಕೊಡುವೆಯ? ದುರ್ಯೋಧನ, ಈ ರಾಜ್ಯಸಭೆಯಿಂದ ನನ್ನನ್ನು ಹೊರಡಿಸಿ ತಳ್ಳಿಸುವಷ್ಟು ಸಾಮರ್ಥ್ಯ ಉಂಟಾಯಿತೆ ಅವಿವೇಕಿ. ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರಮಾತ್ಮನ ನೀ ಮರೆತು. ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರಮಾತ್ಮನ ನೀ ಮರೆತು. ಕರುಳನ ಜಪಿಸುತ್ತ ಹೊರಬಾಂಧವರೇ, ಕರುಳನ ಜಪಿಸುತ್ತ ಹೊರಬಾಂಧವರೇ, ಕೊನೆಯಲ್ಲಿ ಓರ್ವನೆ ಕೇಳು ಮೂಢಾತ್ಮ. ಕೊನೆಯಲ್ಲಿ ಓರ್ವನೆ ಕೇಳು ಮೂಢಾತ್ಮ. ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರಮಾತ್ಮನ ನೀ ಮರೆತು. ಜನನಕ್ಕೂ ಮುನ್ನ ನೀನ್ಯಾರವನಿಗೆ, ಜನನಕ್ಕೂ ಮುನ್ನ ನೀನಾರವರಿಗೆ, ಜನನಕ್ಕೂ ಮುನ್ನ ನೀನಾರವರಿಗೆ, ಜನನಕ್ಕೂ ಮುನ್ನ ನೀನಾರವರಿಗೆ, ಮರಣ ಕಾಲದಲ್ಲಿ ಕಾಯುವರ್ಯಾರು? ಮರಣ ಕಾಲದಲ್ಲಿ ಕಾಯುವರ್ಯಾರು? ಪರಿಭ್ರಮೆಯಿಂದಲೇ ಎಳದಿರು ಮನುಜ,
ಪರಮಾತ್ಮನ ಮರೆತು. ದುರ್ಯೋಧನ, ಜಗದೊಡೆಯದಾದ ಶ್ರೀಕೃಷ್ಣ ಪರಮಾತ್ಮನನ್ನು ಈ ರೀತಿ ಜರಿದಾಡಿವೆಯಲ್ಲ, ನಿನ್ನ ಬಾಯಲ್ಲಿ ಹುಳವಾದರೂ ಬೀಳಬಾರದೆ? ಇಂದಾದರೂ ನಿನ್ನ ದುರ್ಬುದ್ಧಿಯನ್ನು ಸರಿಪಡಿಸಿಕೊಳ್ಳುವೆಂದು ತಿಳಿದಿದ್ದೆನು. ಕೇಳು, ಹಿಂದೆ ಆ ದ್ರೌಪದಿಯ ವಸ್ತ್ರಬಣ ಮಾಡಿದ ಕಾಲದಲ್ಲಿ ಆ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಹರಿಸಿ ಕೊಲ್ಲುವ ಸಮಯದಲ್ಲಿ ಅದನ್ನ ತಡೆಯಬೇಕೆಂದು ರಕ್ಷಿಸಿಟ್ಟುಕೊಂಡಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡಬೇಕು. ಪ್ರಮಾದವಾಯಿತು ದುರ್ಯೋಧನ. ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಕರ್ಣ, ಇವನ ಗೊಡ್ಡು ಬೆದರಿಕೆಗೆ ನೀನು ಸಹಾಯ ಎದುರುವುದೇ? ಇವನ ಆ ಬಿಲ್ಲುಗಾರ, ಇವನ ಒಂದು ಬಿಲ್ಲು ಹೋಗರೇನಾಯಿತು? ಅಂತಹ ಸಹಸ್ರಾರು ಬಿಲ್ಲುಗಳು ನಮ್ಮ ಶಸ್ತ್ರಾಗಾರದಲ್ಲಿರುವ. ಈಗ ಕೇಳಿರಿ ಎಲ್ಲರೂ, ದೂತನಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಈ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೆ ಆದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರವಾಗಬೇಕಾವು. ಸಹೋದರ ದುಶ್ಯಾಸನ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ? ಇದು ತೆಗೆದುಕೋ ಅಗ್ರಜ. ಓಹೋ, ಭೀಷ್ಮ ದ್ರೋಣಾದಿ ಗುರುಜಿಂದ ಎದ್ದು ನಮಸ್ಕರಿಸಿದರು ಸಹ ಈ ಮಧೋನ್ಮಥನಾದ ದುರ್ಯೋಧನನು ಕಂಡರೂ ಕಾಣದವನಂತೆ ಎದ್ದು ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಹೆಡಗಾಲು ಮುಂಗುಷ್ಟದಿಂದ ಈ ಭೂತಾಯಿಯನ್ನು ಮೆಟ್ಟಿಸಿ ತಾನಾಗೆ ಬಂದು ನಮಸ್ಕರಿಸಂತೆ ಮಾಡುವೆನು. ಯೋಗಮಾಯೇ, ದುರ್ಯೋಧನ, ಚಕ್ರವರ್ತಿಯಾದ ನೀನು ನನಗೆ ನಮಸ್ಕರಿಸುವುದೇ? ಛೇ, ನಾನೇ ನಿನ್ನ ಬಳಿ ಬರ್ತಿದ್ದೀನಲ್ಲ ಸುಯೋಧನ. ಕೃಷ್ಣ, ಸುಯೋಧನ, ನಾನು ನಿನಗೆ ನಮಸ್ಕರಿಸಿದ್ದೇನೆಂದು ಹೆಮ್ಮೆ ಪಟ್ಟುಕೊಳ್ಳಬೇಡ. ನಾನು ನಮಸ್ಕರಿಸಿದ್ದೆ ಆದರೆ ಅದು ಈ ಭೂಮಿ ತಾಯಿಗೆಂದು ತಿಳಿ. ಇದ್ದರೂ ಇರಬಹುದು. ಈಗ ತಿಳಿದು ನೀನು ಬಂದ ವಿಚಾರವನ್ನು. ದುರ್ಯೋಧನ, ಭೀಷ್ಮ ದ್ರೋಣಾದಿ ಗುರುಜರು ನೋಡಿಕೊಂಡು ನೀನು ಸಮ್ಮತಿಸುವೆಯಾದರೆ ನಿನ್ನಲ್ಲೊಂದು ವಿಚಾರವನ್ನು ತಿಳಿಸಬೇಕೆಂದಿರುವೆನು. ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತೇನನ್ನಾದರೂ ತಿಳಿಸಬಹುದು ಕೃಷ್ಣ. ರಾಜ್ಯದ ವಿಚಾರವೊಂದಿರದಿದ್ದರೆ ನಾನು ಇಲ್ಲಿಗೆ ಬರುವ ಅಗತ್ಯವೇ ಇರುತ್ತಿರಲಿಲ್ಲವಲ್ಲ ದುರ್ಯೋಧನ. ಕೃಷ್ಣ, ದುರ್ಯೋಧನ, ನೀನು ಬಂದದ್ದು ಬದ್ದಾಯಿತು. ಸ್ವಲ್ಪ ಹೊತ್ತು ಆ ಪೀಠದಲ್ಲಿ ಕುಳಿತುಕೋ. ಬಹಳ ಸಂತೋಷ. ನರ್ತಕಿರ ನರ್ತನವನ್ನು ನೋಡಿಕೊಂಡು ಹೋಗುವೆಯಂತೆ. ಆಗಬಹುದು. ಯಾರಲ್ಲಿ ಏನಪ್ಪಣೆ? ಆ ಸ್ಥಾನಕ್ಕೆ ನರ್ತಕಿಯರನ್ನು ಬರಮಾಡಿರಿ. ಅಪ್ಪಣೆ ಮಹಾಪ್ರಭು. ಗುರುವಂಶ ಕುಲ ತಿಲಕ ಪಕುಟೇಶ್ವರಾಧೀರ ಕುಲ ತಿಲಕ ಪಕುಟೇಶ್ವರ ರಿಪು ಭಯಂಕರ ರೂಪ ಮನೋಗರ ಕಾಮ ವಿಜಯ ಬಲ್ಲ ಕರ್ಣನ ಪರಮಾಂಗ ರಿಪು ಭಯಂಕರ ರೂಪ ಮನೋಗರ ಜಪ ವಿಜಯ ಬಲ್ಲ ಕರ್ಣನ ಪರಮಾಂಗ ಜಪ ವಿಜಯ ಬಲ್ಲ ಕರ್ಣನ ಪರಮಾಂಗ ಸದನ ಪಾವನಾಗಿದ್ದ ಚತುರ ಕೌರವೇ
ಪ್ರೀತಿಯ ಕೊಂಬೆಗ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಡು ಗುರುಕುಂಬರ ಜಯಶ್ವರ ತಲಗಿನ ಗುರುಕುಂಜ ಕುಲತಿಲ ಮಕುಟೇಶ್ವರಾಣಿ ಕರುಣಾಡು ಗುರುಕುಂಬ ರಾಜೇಶ್ವರ ರಾಜೇಶ್ವರ ನೀಲವರ್ಣದಗಿ ಚೆಲುವ ಕೃಷ್ಣ ಕೊಳಲನಾದದೆ ಜಗದ ಜನರ ಮರುಳುಗೊಳಿಬಾ ಹರಿ ಇದೋ ನಿನಗೆ ರಾಜಸಭೆಯ ನರ್ತಕಿಯರ ನಮನ ಎಲ್ಲಿದ್ದೀರಿ? ಏನ್ ಹೇಳಿದ್ರಿ? ನನ್ನ ಅರಮನೆಯಲ್ಲಿ ಕೃಷ್ಣನ ಕುಣಿದಾಡವೇ? ಮತ್ತೊಮ್ಮೆ ಹೇಳಿ ನೋಡೋಣ. ಭೀಮನಿಗಿವನು ಕಡುವೈದೆ ನಮ್ಮ ಭೀಮನಿಗಿವನು ಕಡುವೈದೆ ನಮ್ಮ ಹತ್ತಿನ ಪುರದೊಳೆಯ ಗದದಾರಿ ಇವನಿಗೆ ತಾಡಿ ಯಾರಿಗರೀದರೆ ಚಲದಲ್ಲಿ ಮನದಲ್ಲಿ ದರಿದಾರಿ ಯಾರಿ ಕರುಣಾಡು ರಾಜೇಶ್ವರ ಗುರುವಂಶ ಕುಲ ತಿಲಕ ಬಹುತೇಶ್ವರಾದಿ ಕರುಣಾಡು ರಾಜೇಶ್ವರ ರಾಜೇಶ್ವರ ರಾಜೇ ಯಾರಲ್ಲಿ ಏನಪ್ಪಡೆ ನರ್ತಕಿಯರಿಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳಿಸಿ. ಅಪ್ಪಡೆ ಮಾಪ್ರೋ ಬೆಳಗ್ಗೆ